ಹಲೋ, ನಾನು ಶ್ರುತಿ. ನನ್ನ ಹಿಂದೆ ಇರೋದು ಟಸ್ಕರ್ ವ್ಯಾಲಿ ರೆಸಾರ್ಟ್ ಅಂತ. ನನ್ನ ಪರಿಚಯಸ್ಥರು ಒಬ್ಬರು ಯೋಗೇಶ್ ಅಂತ. ಯಂಗ್ಸ್ಟರ್ಸ್ಗೆ ಅಡ್ವೆಂಚರಸ್ ಬಗ್ಗೆ ತುಂಬ ಆಸಕ್ತಿ ಇರೋರಿಗೆ, ಟ್ರೆಕ್ಕಿಂಗ್ ಹೋಗಬೇಕು, ಫಾಲ್ಸ್ ನೋಡಬೇಕು, ನೇಚರ್ ನೋಡಬೇಕು ಅನ್ನೋರಿಗೆ ಇಟ್ಸ್ ಅ ಪರ್ಫೆಕ್ಟ್ ಪ್ಲೇಸ್. ಸಣ್ಣ ಸಣ್ಣ ರೂಮ್ಸ್ ಎಲ್ಲ ಇದೆ. ಸ್ಟಾಫ್ ಅಂತೂ ಎಕ್ಸ್ಟ್ರಾಡಿನರಿ, ತುಂಬ ಒಳ್ಳೆಯ ಹುಡುಗರನ್ನ ಇಟ್ಟಿದ್ದಾರೆ ಯೋಗೀಶ್ ಅವರು. ದೇ ಆರ್ ವೆರಿ ಫ್ರೆಂಡ್ಲಿ ಆ್ಯಂಡ್ ಹೆಲ್ಪ್ಫುಲ್. ಊಟ ತುಂಬ ಚೆನ್ನಾಗಿದೆ. ಬಂದು ಹೋಗಿ ಎಲ್ಲ. ಆ್ಯಂಡ್ ಥ್ಯಾಂಕ್ಸ್ ಯೋಗೀಶ್ ಸರ್, ಥ್ಯಾಂಕ್ ಯು ಸೋ ಮಚ್.